ನೈಟ್ ಆನಂದರಾವ್ ಸರ್ಕಲ್ ಅಲ್ಲಿ ನಿಮ್ಗೆ ಗೊತ್ತು ಹೆಂಗಿರುತ್ತೆ ಕ್ರೌಡ್ ಬಸ್ಗಳದ್ದು ಅಂತ. ನನಗೆ 10 ಗಂಟೆ ಬಸ್, 9:30 ರಿಪೋರ್ಟಿಂಗ್, 9:30 ಹುಡುಕ್ತಾ ಇದ್ದೀನಿ. ನನಗೆ ನನ್ನ ಬಸ್ ನಂಬರ್ ಗೊತ್ತಾಗ್ಲಿಲ್ಲ, ಬಿಕಾಸ್ ಅವ್ರು ಮೆಸೇಜ್ ಕಳಿಸೋರು ನಿನ್ನೆ ಕಳಿಸಿಲ್ಲ. ನಾನು ಹೋಗಿ ಆ ಕೌಂಟರ್ ಅಲ್ಲಿ ಕೇಳಿದೆ, ಅವರು 2119 ಅಂತ 2919 ಅಂತ ಹೇಳಿದ್ರು. ನಾ ಕಾಯ್ತಾ ಇದ್ದೆ ಅಷ್ಟೊತ್ತಿಗೆ ಇನ್ನೊಂದು ಎಸಿ ಸ್ಲೀಪರ್ 2918 ಒಂದು ಬಸ್ ಬಂತು. ಮಂದಿ ಎಲ್ಲ ನುಗ್ಗುತ್ತಾ ಇದ್ದಾರೆ. ನಮ್ಗೆ ಅಲ್ಲಿ ಜಾಗ ಕಡಿಮೆ ಇರುತ್ತಲ್ಲ, ಎಲ್ಲಾ ಬಸ್ ಹಿಂಗಾಗೆ ತಿರುಗ್ತಿರ್ತಾನ. ನಮ್ಗೆ ಒಂಚೂರು ಕನ್ಫ್ಯೂಷನ್. ನಾವು ಒಬ್ಬಳೇ ಇದ್ದೆ, ಯಾರು ಹೆಲ್ಪರ್ಸ್ ಬಂದಿರ್ಲಿಲ್ಲ ನನ್ನ ಜೋಡಿ. ನನಗೆ ಬ್ಯಾಗ್ ಇಟ್ಕೊಂಡು ಎಲ್ಲಿ ಹೋಗ್ಬೇಕು, ಎಲ್ಲಿ ನಿಲ್ಬೇಕು ಹಿಂಗೆ ಅಡ್ಡಾಡ್ತಿದ್ದೆ. ಒಂದು ವಾಟರ್ ಬಾಟ್ಲ್ ತಗೊಳಕ್ ಹೋದೆ, ಇಬ್ರು ಹುಡುಗರು ಬಂದ್ರು. ಮೇಡಮ್ ನಮಸ್ಕಾರ ರೀ ಅಂದ್ರು. ನಾನು ನಮಸ್ಕಾರ ರೀ ಅಂದ್ಕೊಳ್ಳಿ ಗೊತ್ತಾಯ್ತು, ಇದು ಉತ್ತರ ಕರ್ನಾಟಕ ಬ್ರ್ಯಾಂಡ್. ನಾನು ನಮಸ್ಕಾರ ಅಪ್ಪ. ಮೇಡಮ್ ಎಲ್ಲಿ ಹೊಂಟಿರ್ರಿ ಅಂದ್ರು. ಹುಬ್ಳಿ ಅಂದ್ರು. ಹೌದ್ರಿ, ಅವ್ರಿಬ್ರು ಬೋತ್ ಆಫ್ ದೆಮ್ ಆರ್ ಡಾಕ್ಟರ್ಸ್ ಅಂತೆ. ಯು ವಾಂಟ್ ಬಿಲೀವ್ ಎಷ್ಟು ಸಿಂಪಲ್ ಆಗಿದಾರ ಹುಡುಗರು ಅಂದ್ರೆ. ನೆಕ್ಸ್ಟ್ ನನ್ನ ಬಸ್ ಹೊರಡೋವರೆಗೂ ನನ್ನ ಬ್ಯಾಗ್ ಅನ್ನ ಅವ್ರು ಇಟ್ಕೊಂಡು, ಅಲ್ಲಪ್ಪ ನಿಮ್ ಬಸ್ ಮಿಸ್ ಆದ್ರೆ ಇಲ್ರಿ ನಮ್ಮನ್ ಬಿಟ್ಟು ಎಲ್ಲಿ ಹೋಗ್ತಲ್ರಿ ಅವ್ನು ಹುಚ್ಚಳಿ ಮನೆಯಲ್ಲ ನನ್ನ ಕಾಯ್ದು ಹಂಗ ಬಿಡ್ತೀವಿ ನಮ್ಮನ್ ಬಿಟ್ಟು ಹೋದ್ರ ಅಂತ. ಮೇಡಮ್ ಅವ್ರ ನಾವು ಅಪ್ಪನ್ ಕಳಿಸ್ ಹೋಗ್ತೀವಿ ರೀ ಅಂತ ಹೇಳಿ ಅಂದ್ರೆ, ಅವ್ರ ಅಪ್ಪಲ ಆ ಅಭಿಮಾನ ಪ್ರೀತಿ ಇದೆ ಅಲ್ಲ, ಈ ತರದ ಅಫೆಕ್ಷನ್, ಒಂಥರ ಅನ್ಕಂಡೀಷನಲ್ ಲವ್ ಅಂಡ್ ಅಫೆಕ್ಷನ್ ನನಗೆ ಕೊಟ್ಟಿದ್ರೆ ಉತ್ತರ ಕರ್ನಾಟಕ ಜನ ರೀ. ನನಗೆ ಮುಂದಿನ ಜನ್ಮ ಇದ್ರೆ ನಾನು ಆ ಕನ್ನಡ ತಾಯಿ ಭುವನೇಶ್ವರಿನ ಕೇಳ್ಕೊತೀನಿ, ಉತ್ತರ ಕರ್ನಾಟಕದಲ್ಲೇ ನನಗೆ ಜನ್ಮ ಕೊಡುತ್ತೆ. ಅದ್ಭುತವಾದ ಜನ್ಮ.